ನಡೀರಿ. ಅಯ್ಯೋ ಪಾಪ ಎಷ್ಟೆಲ್ಲ ಅಗ್ದು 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 ಪಾಪ ನೀವು ಹೊಲ ಪೂರ್ತಿ ಒಗ್ದಗ್ದಗ್ದಗ್ದಗ್ದ ಸುಸ್ತಾಗೋಗ್ಬಿಟ್ಟಿದ್ದೀರ. ಏನು ಜಯಮ್ಮ, ನನ್ನ ಎಂಟ್ರಿಗೊಂದು ಕಿತ ಸಮಯ ಕೇಳ್ಬಿಡ್ಬೇಕು ನೀನು. ಅತ್ತೆಗೆ ತೆಪ್ಪಾಯ್ತು ಅಂತ ಕೇಳಿ ಬಾಯ್ಲಿ. ಕರಿತೀನಿ. ಅದು ಮಾವಯ್ಯ, ಅದು ಅತ್ತೆ, ಅದು ಏನು ಮಾಡೋಕ್ಕಿಲ್ಲ, ಅವಳು ಏನು ಅನ್ನೋಕ್ಕಿಲ್ಲ. ನಾನು ಇದ್ದೀನಿ, ಬಾಯ್ಲಿ ಸಮಯ ಕೇಳಿ ಬಾಯ್ಲಿ. ಹೋಗಿ ಕಾಸಿನ ಸರಿ ಎಲ್ಲ ಸಿಗ್ತಾನೆ. ನಿಮ್ಮ ಅತ್ತೆ ತಗ ಹೋಗ್ಬಿಟ್ಟು ಸಮಯ ಕೇಳಿದ್ರೆ ತೆಪ್ಪಿನಾರ ಐತಾ? ಅಯ್ಯೋ ನಾನೇನಾರು ಆಗ್ಬಿಟ್ರೆ ಡೈ ಹೊಡೆದ್ಬಿಡ್ತಿದ್ದೆ ಹಂಗೆ ಎಣಿಯ ಕಾಲ್ಗೆ. ಹೋಗು, ನಿಮ್ಮ ಅತ್ತೆ ತಾಗೆ ಒಂದು ಕಿತ ತೆಪ್ಪಾಯ್ತು ಕಣತ್ತೆ ಅಂತ ಹೇಳ್ಬಿಟ್ಟು ಒಂದು ಮಾತಂಗೆ ಅನ್ನೋಗು. ಸರಿ ಆಯ್ತು ಕಣವ, ನನ್ನ ಮುದ್ದಿನ ಸೊಸೆ ಅಂತ ಹೇಳ್ಬಿಟ್ಟು ಹಂಗೆ ಇನ್ನ ಬಿಟ್ಬಿಡ್ತದೆ. ನನ್ನ ಮಾತು ಕೇಳಿ ಡೈ ಹೊಡಿ ಹೋಗಿ. ಬಾ ಬಾ ಏ ಜಯಮ್ಮ, ಓಕೆ ಹೇಳ್ತಿದ್ದಲ್ಲೇ ನೀನು. ನಾನು ಸೊಸೆ ದುರಂಕಾರಿ, ಬೊಗಕ್ಕಿಲ್ಲ ಮಾಡಕ್ಕಿಲ್ಲ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಇವಾಗ ನೋಡು ನಿನ್ನ ಸೊಸೆನ ನಿನ್ನ ಮುಂದಕ್ಕನ ಕರ್ಕೊಬಿಟ್ಟು ಬಂದೀವ್ನಿ. ಬಾ ನಿನ್ನ ಸೊಸೆ ಹತ್ರ ಮಾತಾಡ್ ಬಾ. ಏನಕ್ಕೆ ಸಮಯಕ್ಕೆ ಹೇಳ್ತಾಳಂತ ಕೇಳಿಸ್ಕೊ ಬಾ. ದಿನೆಲ್ಲ ಕೊರಗ್ತಿದ್ದಲ್ಲ, ನನ್ನ ಸೊಸೆ ಹಂಗೆ ಮಾಡಿದ್ಲು, ನನ್ನ ಸೊಸೆ ಹಿಂಗೆ ಮಾಡಿದ್ಲು, ಅದು ಇದು ಅಂತ ಹೇಳ್ಬಿಟ್ಟು. ಬಾ ಇವಾಗ ನಿನ್ನ ಸೊಸೆ ತಾಗೇನೆ ಮಾತಾಡ್ ಬಾ ಬಾ. ಸೊಸೆ ಅಬ್ಬ ಅತ್ತೆ, ಅಬ್ಬವಾಗ ನಿಮ್ಮನ್ನು ನೋಡ್ಕೊಂಡಿಲ್ಲ ಕಣತ್ತೆ, ಕ್ಷಮಿಸ್ಬಿಡಿ ಕಣತ್ತೆ. ಇಷ್ಟೆಲ್ಲ ಆದ್ರೂ ನನ್ನ ಮೇಲೆ ಪಿರುತಿ ಇಕ್ಕೊಂಡು ನೀವು ಇಷ್ಟೆಲ್ಲನೂ ಒಡವೆ ಐತೆ ಅದೈತಿ ಇದೈತೆ ಅಂತ ಹೇಳ್ಬಿಟ್ಟು ನೀವು ನನಗೋಸ್ಕರ ಏನೇನೆಲ್ಲ ಮಾಡಿದ್ರಲ್ಲತ್ತೆ. ನನಗೆ ಕ್ಷಮಿಸ್ಬಿಡಿ ಅತ್ತೆ. ಬದುಕಿದ್ದಾಗಂತೂ ನಾನು ನಿಮ್ಮನ್ನು ಸಂದಾಗ ನೋಡ್ಕೊಂಡಿಲ್ಲ, ನಿಮ್ಮ ಬೆಲೆ ಗೊತ್ತಾಗಲಿಲ್ಲ ನನಗೆ ಏನು ಅಂತ ಹೇಳ್ಬಿಟ್ಟು. ಇವಾಗ ನನಗೆ ಸಂದ ಗೊತ್ತಾಯ್ತದೆ ಕಣತ್ತೆ, ಕ್ಷಮಿಸ್ಬಿಡಿ ಕಣತ್ತೆ. ಇನ್ನೊಂದ್ಕಿಂತ ನಾನು ಇಂಥ ಕೆಲಸ ಎಲ್ಲ ಏನು ಮಾಡೋಕ್ಕಿಲ್ಲ ಕಣತ್ತೆ. ನಿಮ್ಮ ಫೋಟೋ ಇಟ್ಕೊಂಡು ದಿನ ಪೂಜೆ ಮಾಡ್ತೀನಿ ಕಣತ್ತೆ. ಎಂದು ನಿಮ್ಮನ್ನು ಬೈಕೊಳಕ್ಕಿಲ್ಲ ಕಣತ್ತೆ. ಸಾಯ ಗಂಟ ಮಾಲೆ ಅಮಾವಾಸ್ಯೆಗೆ ವರ್ಷತಿಥಿಗೆ ಎಲ್ಲ ಬಂದ್ಬಿಟ್ಟು ನಿಮಗೆ ನಿನ್ಯ ಊಟ ಗಿಟ್ಟೆಲ್ಲ ಬಡಿಸ್ಬಿಟ್ಟು ಹೋಯ್ತೀನಿ ಕಣತ್ತೆ. ಬದುಕಿದ್ದಾಗ ಸಂದಾಗ ನೋಡ್ಕೋಬೇಕಿತ್ತು ನಾನು, ಆಗಲಿಲ್ಲ ಕಣತ್ತೆ. ಏನೋ ತೆಪ್ಪೋಗ್ಬಿಡ್ತು, ಕ್ಷಮಿಸ್ಬಿಡಿ ಅತ್ತೆ. ಏನು ಮ್ಯಾಲ ದುರಂಕಾರ ಗಿರಂಕಾರ ಏನು ಮಾಡೋಕ್ಕಿಲ್ಲ ಕಣತ್ತೆ. ಸಂದಕ್ಕೆ ಏನು ನಿಮ್ಮ ಮಗನ ಸಂದಾಗ ನೋಡ್ಕೊತೀನಿ ಕಣತ್ತೆ. ನೋಡ್ತಾರೆ ಹೆಂಗೆ ನೋಡ್ಕೊತೀನಿ ಅಂತ ಹೇಳ್ಬಿಟ್ಟು ಮ್ಯಾಲಿಂದ ನಾನು ಏನು ಮಾಡೋಕ್ಕಿಲ್ಲ. ಆಯಿತು ಸಸಿ, ಆಗಿದ್ದ ಆಗೋಯ್ತು. ನನಗೆ ಗೊತ್ತು, ನೀನು ಬೇಕಂತ ಏನು ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಪಾಪ ನೀನು ನನ್ನ ಮಾತು ಕೇಳಿ ಇಡೀ ಜಮೀನು ಗಿಮೀನೆಲ್ಲ ಉಗ್ದಾಕ್ಬಿಟ್ಟಿದ್ಯಾ ಕಣವ. ಇನ್ನೀಗ ಇಲ್ಲಿ ಕೆಳಗಡೆ ನೀ ಇತ್ತು, ನಾನೇ ನೀಯ ನಿಮ್ಮ ಮಾವಯ್ಯನ ಸಮಾಧಿ ತೆಗೇನಿಯ ಇರಲಿ ಅಂತ ಹೇಳ್ಬಿಟ್ಟು ಉಣಿಕಿದ್ದೆ. ನಿಂಗೆ ಅಷ್ಟು ಹೇಳೋಣಷ್ಟೊತ್ತಿಗೆ ಯಮ್ಧರ್ಮ ನನ್ನ ಜೀವನ ಕಿತ್ಕೊಂಡು ಹೊಂಟೋಗ್ಬಿಟ್ಟಿದ್ದೆ. ಏನು ಮಾಡೀ, ಹೇಳೋಕ್ಕಾಗಲಿಲ್ಲ, ಏನೂ ಇಲ್ಲ. ನನಗಂತೂ ಒಂಥರ ಆಗೋಗ್ಬಿಡ್ತು. ನೀನು ಒಗ್ಯೋದೆಲ್ಲ ನೋಡಿ ಪಾಪ ನಿಮ್ಮ ಮಾವಯ್ಯ ನಾನೇ ಹೋಗ್ಬಿಟ್ಟು ಹೇಳ್ತೀನಿರು ಅಂತ ಹೇಳ್ತು. ಎದರ್ಕತ್ತಳೆ ಬೇಡ ಅಂತ ಹೇಳ್ದೆ. ನಿಮ್ಮ ಮಾವಯ್ಯನೇ ಕೇಳಲಿಲ್ಲ ಕಣವ. ಇಲ್ಲ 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 ಅಂತ ಹೇಳ್ಬಿಟ್ಟು ನಾನೇ ಹೋಗ್ಬಿಟ್ಟು ಹೇಳ್ತೀನಿ ಅಂತ ಈಗ ಬಂದ್ಬಿಟ್ಟು ಎಲ್ಲ ಹಿಂಗೆ ಹೇಳ್ಬಿಟ್ಟು ಹಿಂಗೆ ಮಾಡಿಬಿಡ್ತು ಕಣವ. ರೀ ಇವಾಗನ ಕೊಡಿ ಹೋಗ್ಲಿ. ಮತ್ತೆ ನಿಮ್ಮ ಪ್ರೀತಿಗೆ ನಾನು ಕಳ್ದೋಗ್ಬಿಟ್ಟೆ ಕಣತ್ತೆ, ಕಳ್ದೋಗ್ಬಿಟ್ಟೆ. ಪಾಪ ನನ್ನ ಫ್ರೆಂಡ್ಗಳನ್ನೆಲ್ಲ ಯಾಕೊಂಡು ಒಗ್ದು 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 ಹಂಗೆ ಒಗ್ದುಬಿಟ್ಟೆ. ಜಮೀನು ಗಿಮೀನು ಎಲ್ಲನೂ ಒಗ್ದು ಹಾಕ್ಬಿಟ್ಟೆ. ಸುಮ್ಕೆ ನೀವು ನಿಮ್ಮ ಮಗಂಗೇನೋ ಹೇಳಿದ್ರಂತೆಲ್ಲ ಹೊಲ ಎಲ್ಲ ಒಗಿಸ್ತೀನಿ ಅಂತ. ಹೂ ಕಣವ, ನೀನೊಂದು ದಿನಕ್ಕೂ ಕ್ಯಾನ್ ಮಾಡ್ತಿರಲಿಲ್ಲ ಅಲ್ವಾ? ಅವಾಗ ಹಂಗೆ ಅಂತಿದ್ದೆ, ನಿನ್ನ ಹತ್ರ ಹೊಲ ಎಲ್ಲ ಒಗಿಸ್ತೀನಿ ನೋಡು ಅಂತ ಹೇಳ್ಬಿಟ್ಟು. ಒಗ್ಸನಿ ಅಂತ ಅನ್ಕೋತಾ ಇದ್ದೆ, ಕೊನೆಗೆ ಒಗದ್ಬಿಟ್ಟಲ್ಲ. ಬಿಡು, ಎಲ್ಲ ಒಗ್ದಿದ್ದು ಒಳ್ಳೇದಾಯ್ತು. ಗಿಡಗಳು ಉಣಿಸ್ರಿ ಒಂದು ಕಡೆಯಿಂದ ಎಲ್ಲ ಗಿಡಗಳು ಪಡಗಳು ಉಣಿಸ್ಬಿಟ್ಟು ಏನೋ ಮಾಡ್ಕೊಳ್ಳಿ ಕಣವ. ನಮ್ಮ ಕತೆ ಮುಗೀತು ಕಣವ, ಹೋಯ್ತಾ ಇದ್ದೀವಿ ಕಣವ. ಬಾವಾ ನಿಮ್ಮ ಮಾವಿನ ಸಮಾಧಿ ತೆಗೇನಿಯಾ ಐತೆ, ಕೊಡ್ತೀನಿ ಬಾ, ತಗೊಂಡು ಹೋಗಿವಂತೆ. ನಾವು ಬಂದಿರೋ ವಿಷಯ ಏನೋ ನನ್ನ ಮಗನ ಹತ್ರ ಹೇಳಕ್ಕೆ ಹೋಗ್ಬೇಡ, ಪಾಪ ಗಾಬರಿಯಾಗಿ ಹೋಗ್ಬಿಡ್ತಾನೆ. ಸರಿನೇ? ಬಾ ಕೊಡ್ತೀನಿ ಬಾ. ರೀ ನಾವು ನೀವು ಸೇರ್ಬಿಟ್ವಿ ಜೊತೆಗೆ, ಹೆಂಗೋ ಸಂದಕ್ಕಿರ್ಲಿ, ಕೊಟ್ಬಿಡ್ತೀನಿ. ಕೊಟ್ಬಿಡೆ, ನನ್ನ ಮಗ ಸಂದಕ್ಕಿರೋದಲ್ವೇ, ಕೊಟ್ಬಿಡು. ಈ ಕಾಸಿನ ಸರ ತಗಳವ, ತಗ ಕಾಸಿನ ಸರ್ವ ತಗ. ಈಗಳವ ಇದೇ ಸೊಂಟು ಡಬ್ಬು, ತಗ ತಗ ಸೊಂಟು ಡಬ್ಬ. ಅಯ್ಯೋ ನೀ ಎಂಥ ಸಂದಕವೇ, ಎಂಥ ಸಂದಕೈತೆ ನೋಡು ಅಲ್ವೇ. ನನಗಂತೂ ಭಾಳ ಇಷ್ಟ ಆಯಿತು. ಸಂದಕೈತೆ ನಿಮ್ಮ ಅತ್ತೆ ಅಂತೂ ಹೆಂಗ ಕೊಟ್ಟೈತೆ ಬಿಡು. ನಿನ್ನಂತ ಅತ್ತೆ ಸಿಗೋಕ್ಕೆ ಪುಣ್ಯ ಆಗಿರ್ಬೇಕು, ಪುಣ್ಯ ಮಾಡಿರ್ಬೇಕು ನೀನು. ಒಳ್ಳೆ ಅತ್ತೆ ಸಿಕ್ಬಿಟ್ಟೈತೆ ನಮ್ಮಳು ಒಳ್ಳೆ. ಅಯ್ಯೋ ದೇವ್ರೇ ಬಿಡು. ಅತ್ತೆ ಇನ್ನೊಂದು ನಕ್ಲೇಸ್ ಐತಿ ಅಂತ ಹೇಳಿದ್ರಲ್ಲ? ಹ್ಞೂ ಅಲ್ವಾ ಹೇಳಿದ್ದೆ ರೀ. ಇನ್ನೂ ನಕ್ಲೇಸ್ ಇತ್ತಲ್ಲ, ಏನಾಯ್ತು? ಹೇಳಕ್ಕಿಲ್ಲ, ನೀನು ಬೈತೀಯ. ನೀನೇನು ಬೈಯಕ್ಕಿಲ್ಲ ಅಂದರೆ ಹೇಳ್ತೀನಿ ನಾನು. ಹೇಳ್ರಿ, ಏನಾಯ್ತು ನಕ್ಲೇಸು? ನಾನು ಹಳೆ ಡೌ ಕ್ಯಾಂಪಿ ಇದ್ಲಲ್ಲ, ಕ್ಯಾಂಪಿನೂ ಸತ್ತೋಗಿದ್ಲಲ್ಲ, ನನ್ನ ಜೊತೆ ನೀ ಬಂದಿದ್ಲಲ್ಲ. ಕ್ಯಾಂಪಿಗೆ ಹೇಳಿದ್ಲು ಬೇಕು ಬೇಕು ಅಂತ ಹೇಳ್ಬಿಟ್ಟು, ಹಂಗೆ ನೀ ಕೊಟ್ಟು ಕಳಿಸ್ಬಿಟ್ಟೆ ಕ್ಯಾಂಪಿಗೆ. ಅಯ್ಯ ನಿನ್ ಬಾಯಿಗೆ ಮುಣ್ಣಕ್ಕ, ನಿಂಗೆ ಬರ್ಬಾರ್ದು ಬರ ಆಪತ್ ಬಂದು ಚಾಪೆ ಸುತ್ಕೊಂಡು ಹೋಗ, ನೆಗದ್ ಬಿದ್ದು ನೆಳ್ಳಿ ಕೈಯಾಗ ಹೋಗ. ಏನು ಬಂದಿರೋದು ನಿಂಗೆ ದೊಡ್ಡ ರೋಗ? ಬರ್ಬಾರ್ದು ಬರೋದೆ ನಿಂಗೆ.
ಸತ್ ಮೇಲೂ ನೆಮ್ಮದಿಗಿರಕ್ಕೆ ಬಿಡಕ್ಕಿಲ್ವಲ್ಲ. ಸತ್ ಮೇಲೂ ಕ್ಯಾಂಪಿ ಗಿಂಪಿ ಅಂತ ಕೊಟ್ಬಿಟ್ಟಿದ್ದೀರಲ್ಲ. ಎಂಡ್ರ ಮೇಲೆ ಹೊಸಿನೂ ನಿಮ್ಗೆ ಏನೋ ಅನ್ಸಕ್ಕಿಲ್ವಾ? ಎಂಡ್ರವಳೆ ಮಕ್ಳವ್ರೆ, ಸೊಸೆ ಮಗ ಎಲ್ಲ ಐತೆ, ಮೊಮ್ಮಕ್ಳೆಲ್ಲ ಅವ್ರೆ ಅಂತ ಹೇಳ್ಬಿಟ್ಟು ನಿಮ್ಗೇನು ಅನ್ಸ್ಲಿಲ್ವಾ? ಹೋಗಿ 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 ಆ ಕ್ಯಾಂಪಿಗೆ ಕೊಟ್ಟಿದ್ದೀರಲ್ಲ 3 ಬಿಟ್ಬಿಟ್ಟು, ನಾಚಿಕೆ ಹಾಕಿಲ್ವಾ ನಿಮಗೆ? ನಿಮ್ಮ ಜನ್ಮಕ್ಕೆ ಇಷ್ಟು ಬೆಂಕಿ ಯಾಕ? ಸತ್ ಮೇಲೆ ನಾನು ನೆಮ್ಮದಿಗೆ ಜೊತೆಗಿರನಿ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆಗೆ ಬಂದರೆ ಆಗಲೇ ಕ್ಯಾಂಪಿ ಗಿಂಪಿ ಅಂತ ಕುಂತಿದ್ದೀರಲ್ಲ. ನಿಮ್ಮ ಬಾಯಿಗೆ ಮುಣ್ಣಾಕ. ಬಿಡೆ ಚಿನ್ನ, ಹೋದ್ರೋಗ್ಲಿ ಬುಡೆ ಚಿನ್ನ. ಅಯ್ಯೋ ಏನಂತೆ ನೀನು ಇವಾಗ ಬಂದಿದ್ಯಾ ನನ್ನ ಜೊತೆಗೆ. ಈ ವರ್ಷ ಬಾರೆ ಅಂತ ಕನ್ಸಾಗೆಲ್ಲ ಬಂದು ಕರಿತಾ ಇದ್ದೆ ನಿನ್ನ. ಗೊತ್ತಿದ್ದೇನೆ ಮನೆಯಳಿ ನೀನು. ಅವಾಗ ಏನು ಮಾಡಲಿ, ಒಬ್ಬನೇ ನೀನು ಬೇಜಾರಾಯ್ತಿತ್ತ. ಅದಕ್ಕೆ ಹಾಳಾಗೋಗ್ಲಿ ಅಂತ ಹೇಳ್ಬಿಟ್ಟು ಕ್ಯಾಂಪಿ ಜೊತೆ ಓಡಾಡ್ಕೊಂಡಿದ್ದೆ. ಕ್ಯಾಂಪಿ ಸೊಂಟು ಡಬ್ಬೆ ಕೇಳಿದ್ಲು, ಆದ್ರೂ ನಿನ್ನ ಮೇಲೆ ಪಿರುತಿಗೆ ಬೇಡ ಅಂತ ಹೇಳ್ಬಿಟ್ಟು ನಾನು ಸೊಂಟು ಡಬ್ಬಿನಾರ ಕೊಟ್ಟನಾ? ಹೇಳು, ಬೇಡ ಬಿಡು ನಕ್ಲೇಸು ಅಂತ ಹೇಳ್ಬಿಟ್ಟು ನಕ್ಲೇಸ್ ಕೊಟ್ಟು ಕಳಿಸ್ತಿಲ್ವಾ ಅವಳಿಗೆ? ಮುಚ್ಚಯ್ಯ ಬಾಯ್ನ. ಬದುಕಿದಾಗಂತೂ ನ್ಯಾಯವಾಗಿ ಸಾಕ್ಲಿಲ್ಲ. ನನ್ನ ಮಗ ಬರೀ ಕ್ಯಾಂಪಿ ಗಿಂಪಿ ಅಂತ ಹೇಳ್ಬಿಟ್ಟು ಅವಳಿಂದ ತಿರ್ಕಣೆ ನೀ ಜನ್ಮ ಕಳೆದ್ಬಿಟ್ಟೆ. ಈಗ ನಾನು ನೀನು ಬದಲಾಗಿದ್ದೀಯ ಅನ್ಕೊಂಡ್ರೆ ನಿನ್ನ ಜನ್ಮಕ್ಕೆ ಬದಲಾಗಕ್ಕಿಲ್ವಲ್ಲ. ನಾನಂತೂ ನಿಮ್ಮ ಜೊತೆ ಒಂದು ಗಳಿಗೆನೂ ಇರೋಕ್ಕಿಲ್ಲ. ನಿಮ್ಮ ಬಾಯಿಗೆ ಮಣ್ಣಾಕ. ನಿಮ್ಮ ಬುದ್ಧಿನೇ ನೀ ಎಲ್ಲ ಮಕ್ಳಿಗೂ ಬಂದ್ಬಿಟ್ರೆ ಕತೆ ಹೇಳಿ. ಹಬ್ಬಬ್ಬ, ನಾನಂತೂ ಒಂದು ಸಣ್ಣನೂ ಇಲ್ಲಿ ಇರೋಕ್ಕಿಲ್ಲ. ಸೊಸೆ, ಇದನ್ನು ತಕೊಂಡು ಸಂದಕ್ಕೆಲ್ಲ ಹೋಗ್ಬಿಡು. ನಕ್ಲಿಸ್ನ ನಿಮ್ಮ ಮಾವಯ್ಯ ಆಗಲೇ ನೀ ಹಾಳು ಮಾಡಿ ಇಕ್ಬಿಟ್ಟವನು ಬೇಕಿಯ. ಇನ್ನ ನಂಬೇಡ. ನನ್ನ ಕಿತಾಬ್ ಬೋತಾನ ಪರ್ಕೆ ಹಿಡ್ಕೊಂಡು ಪರ್ಕೆ ಮಿಟ್ಟು ತಗೊಂಡು ಹಾಕ್ಬಿಟ್ಟು ಕಳಿಸು. ನಾನು ಒಯ್ತೀನಿ, ಇಲ್ಲಿ ಇರೋಕ್ಕಿಲ್ಲ. ಸಾರಿ ಕಣ್ರಮ್ಮ, ನಾನು ಬರ್ತೀನಿ. ಜಯಮ್ಮ, ನಿಮ್ಮ ಅತ್ತೆ ಮುಂಚ್ಕೊಂಡೈತೆ, ನಿಮ್ಮ ಅತ್ತೆ ತಗೋಯ್ತೀನಿ ನಾನು. ಹುಷಾರ್, ಇನ್ನೊಂದು ಕಿತ ನನ್ನ ಕಾಣಿಸ್ಕೊಳಕಿಲ್ಲ. ಹುಷಾರ್, ಹೋಗು ಜೋಪಾನ. ಅಯ್ಯಪ್ಪ ದೇವ್ರೆ. ಬಿಡಜಮ್ಮ, ಇಷ್ಟೆಲ್ಲ ಆಟ ಆಡಿ ಇಷ್ಟೆಲ್ಲ ಕಷ್ಟಪಟ್ಟು ಇದೆಲ್ಲ ಮಾಡಿದಕ್ಕೂ ನಿನಗಂತೂ ಏನು ಮೋಸ ಆಗಲಿಲ್ಲ. ಬಾ, ಸಾರ್ಥಕ ಹೋಗ್ಬಿಡ್ದ ಕೊನೆಗೂ ಜೀವನ ಅಲ್ವೇ? ನಿನಗಂತೂ ಸಿಗ್ತದೋ ಸಿಗಕ್ಕಿಲ್ವೋ ಏನೋ ಎತ್ತು ಅಂತ ಅನ್ಕತ್ತಿದ್ದೆ ನಾನು. ಪಾಪ ನೀನು ನಾನು ಎಲ್ಲ ಉಗ್ಕೊಂಡು ಕೂತಿದ್ದಕ್ಕೂ ಸಾರ್ಥಕ ಆಯ್ತು. ನಿಮ್ಮ ಮತ್ತೆ ಮಾವು ಒಂಥರ ಕೋಳಿ ಜಗಳ ಸಂದಕ್ಕಿರ್ತದೆ. ಬಿಡು, ಇನ್ನೇನಂತೆ. ಪಾಪ ಅವ್ರಿಗೂ ವಯಸ್ಸಾಗಿರ್ತದೆ. ನಾವು ಸಂದಕ್ಕೆ ನೋಡ್ಕೋಬೇಕು ಹೇಳು. ನಾವು ಅವ್ರು ಕೂಳ ಹಾಕ್ತಾರೋ ನೀರು ಹಾಕ್ತಾರೋ ಬಿಡ್ತಾರೋ ನಾವು ನೋಡ್ಕೊಳ್ಳೋ ಧರ್ಮ ನೋಡ್ಕೋಬೇಕು. ನೋಡು, ಸಣ್ಣ ಡಬ್ಬು ಎಲ್ಲನೂ ನಿನಗೋಸ್ಕರ ಅಂತ ಹೇಳ್ಬಿಟ್ಟು ನಿಮ್ಮ ಅತ್ತೆ ಹೆಂಗೆ ಮಾಡಿಗೆ ಕೋಳೆ ಅಂತ ಹೇಳ್ಬಿಟ್ಟು. ಸರಿ ಸರಿ, ಬಾ ಹೋಗನಿ ಬಾ. ಪೊದ್ದಿ ಸರಜಿ, ನಿಮ್ಗೆ ಹೇಳ್ದಂಗೆ ನೀನಿಯಾ ನಿಮ್ಮ ಕಾಸ ನಿಮಗೆ 30,000 ಬಾ ಕೊಟ್ಬಿಡ್ತೀನಿ ಕಣಮ್ಮಿ. ನಾನೇನು ಮೋಸ ಮಾಡೋಕ್ಕಿಲ್ಲ, ಸರಿನೇ? ಐತೆ ದುಡ್ಡು ಕೊಟ್ಬಿಡ್ತೀನಿ ಹೇಳು. ಅಯ್ಯೋ ಬಾರದೆಯಮ್ಮ, ಫ್ರೆಂಡ್ಶಿಪ್ಪಾಗೆಲ್ಲ ಏನೈತೆ? ನಿನ್ನ ದುಡ್ಗೋಸ್ಕರ ಬಂದ್ವಿ. ನೀನು ಸಂತಾಕಿದ್ರೆ ನಾವು ಸಂತಾಕಿದ್ದಂಗೆ. ನಮ್ಮ ಕಷ್ಟ ಕಾಲದಾಗ ಯಾವತ್ತನಕ್ಕೆ ಬೇಕಾದಕ್ಕೆ ಹೇಳ್ತೀವಿ ದುಡ್ಡ ಕೊಡಿವಂತೆ. ಅದು ಬಿಟ್ಬಿಟ್ಟು ನಾವೇನು ಮಾಡಿದ್ವಿ ಯಾಮಯ್ಯಮ್ಮಿ ಕೆಲಸ? ಪಾಪ ನಿನಗೆ ಅಂತ ನಿಮ್ಮ ಅತ್ತೆ ಮಬ್ಬ ಮಾಡಿ ಸಿಕ್ಕಿರೋದನ್ನ ತಗೊಂಡು ಸಂತಾಕಿರು. ಬಾ, ಎಂಥದೂ ಬೇಡ. ಏ ಬಾ, ಆದ್ರೂ ನನ್ನ ಮನ್ಸು ಒಪ್ಪಕ್ಕಿಲ್ಲ. ನನ್ಗೆ ಇಷ್ಟೆಲ್ಲ ಸಿಕ್ಕೈತೆ ಅಂದ್ಮೇಲೆ ನಿಮ್ಗೊಂದು ಚೂರು ಸಿಗ್ಲಿಲ್ಲ ಅಂದ್ರೆ ಹೆಂಗೆ ಹೇಳು? ನೋಡಿರೇ ಕೊಡ್ತೀನಿ ನಾನು. ಬಿಡುದೇಮ್ಮ, ಹೆಂಗೋ ಯಾಪಿ ಎಂಡಿಂಗ್ ಥರ ಆಯ್ತಲ್ಲ. ಎಲ್ಲ ನಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತದೆ. ನಿಮ್ಮ ಮಾವಯ್ಯ ಅನ್ಕೊಂಡು ಭಯ ಆಗೋಗ್ಬಿಟ್ಟಿತ್ತು. ಸರಿ ಸರಿ, ನೋಡಿ ಹೋಗೋಣ ನಡಿ. ಏನೋ ಒಂದು ಆಯ್ತು, ನಮ್ಮದು ಹೆಂಗೋ ನಡೆದೈತದೆ. ಬರ್ರಿ ಹೋಗೋಣ. ಬಾರಿ ಜಯಮ್ಮ. ಏನಪ್ಪ ಕತೆ ಎಲ್ರಿಗೂ ಇಷ್ಟ ಆಯ್ತಾ? ಗೊತ್ತು, ಎಲ್ಲ ನಿಜ ಜೀವನದಾಗ ನಡೆಯಕ್ಕಿಲ್ಲ, ಕಾಲ್ಪನಿಕ ಅಂತ ಹೇಳ್ಬಿಟ್ಟು. ನಿಜ ಜೀವನದಾಗೆಲ್ಲ ಹಿಂಗೆ ನಡೆಯಂಗಿದ್ದಿದ್ರೆ ಎಲ್ಲೋ ಇದ್ಬಿಡ್ತಾ ಇದ್ವಿ ನಾವು. ಬಿಡಿ, ನಡೆಯಕ್ಕಿಲ್ಲ ಇದೆಲ್ಲ. ಅವಾಗೆಲ್ಲ ಕಟ್ಟು ಕತೆ ಹೇಳೋರಲ್ಲ ನಮ್ಮ ತಾತ ಅವ್ರು ಇವರು, ಅದೆಲ್ಲ ನೆನಪಾಯ್ತು. ಅದಕ್ಕೆ ಮಾಡಿದೆ ಹಂಗೇನಿಯಾ. ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡ್ಕೊಂಡ್ರಪ್ಪ. ಎಷ್ಟೊಂದು ಜನ ನೋಡ್ತಿರಲ್ಲ, ಲೈಕೆ ಮಾಡೋಕ್ಕಿಲ್ಲ. ಹಂಗೇನಿಯಾ ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ರಪ್ಪ.